ನನ್ನ ಮುಖದಲ್ಲಿ ನೀವು ಆಗಲೇ ನೋಡ್ತಿರೋಂಗೆ ಒಂದು ವಿಕೆಟ್ ಸ್ಮೈಲ್ ಇದೆ. ಈ ಒಂದು ವಿಕೆಟ್ ಸ್ಮೈಲ್ನ ಕಾರಣ ಏನು ಅಂತಂದರೆ ನಿಮಗೆ ಇವತ್ತು ಒಂದು ಮೋಟರ್ಸೈಕಲ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಹೋಂಡಾ ಅವರು ಭಾರತದಲ್ಲಿ 2 650cc ಮೋಟರ್ಸೈಕಲ್ನ ಈಗಷ್ಟೇ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಮೋಟರ್ಸೈಕಲಲ್ಲಿ ನಿಮಗೆ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ DriveSpark ಆ್ಯಂಡ್ ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ದಿಸ್ ಇಸ್ ದ ಸ್ಲೀಕ್ ಆ್ಯಂಡ್ ಸ್ಟ್ರೀಮ್ಲೈನ್ ಹೋಂಡಾ CB650R. ಈ ಮೋಟರ್ಸೈಕಲ್ ಓಡಿಸೋದಕ್ಕೆ ಹೇಗಿದೆ, ಇದರ ಫೀಚರ್ಸ್ ಏನು ಮತ್ತು ಇದರ ಸ್ಪೆಸಿಫಿಕೇಶನ್ಸ್ ಏನು ಅಂತ ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಲೆಟ್ಸ್ ರೈಡ್ ದ ಮೋಟರ್ಸೈಕಲ್. ಸೊ ಮೊದಲನೇದಾಗಿ ನನಗೆ ಯಾಕೆ ಒಂದು ವಿಕೆಟ್ ಸ್ಮೈಲ್ ಬಂತು ಅಂತಂದರೆ, ಈ ಮೋಟರ್ಸೈಕಲ್ನ ಓಡಿಸೋದಾಗ ಇದರ ಒಂದು ಬ್ಯೂಟಿಫುಲ್ ಲುಕಿಂಗ್ ಇಂಜಿನ್, ನೀವು ಅಲ್ಲೇ ನೋಡ್ತಾ ಇದ್ದೀರಾ ಒಂದು ಗೋಲ್ಡ್ ಕೇಸಿಂಗಲ್ಲಿರೋ ಇಂಜಿನ್, ಆ ಒಂದು ಇಂಜಿನ್ನ ಬಗ್ಗೆ ನಿಮಗೆ ಇವಾಗ ಹೇಳ್ತೀನಿ. ಸೊ ಇದು ಒಂದು ಇನ್ಲೈನ್ 4 ಸಿಲಿಂಡರ್ 648.7cc ಇಂಜಿನ್. ಇದರಲ್ಲಿ ನೀವು ಆ್ಯಕ್ಚುಲಿ ನೋಡ್ತಿರೋಂಗೆ 4 ಸಿಲಿಂಡರ್ಸ್ ಬರುತ್ತೆ. ಮತ್ತು ನಿಮಗೆ ಇದರ ಪವರ್ ಔಟ್ಪುಟ್ ಬಗ್ಗೆ ಹೇಳಬೇಕು ಅಂತಂದರೆ 86 bhp at 12,000 RPM. ಮತ್ತು ಟಾಕ್ ಬಗ್ಗೆ ಹೇಳಬೇಕು ಅಂತಂದರೆ 57.5 ನ್ಯೂಟನ್ ಮೀಟರ್ಸ್ ಆಫ್ ಟಾಕ್ ಆಟ್ 8,500 RPM. ಮತ್ತು ಈ ಒಂದು ಇಂಜಿನ್ಗೆ ನಿಮಗೆ ಒಂದು 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ವಿತ್ ಅಸಿಸ್ಟ್ ಆ್ಯಂಡ್ ಸ್ಲಿಪ್ ಕ್ಲಚ್. ಈ ಎಲ್ಲ ಕಾಂಬಿನೇಷನ್ನಿಂದ ಈ ಮೋಟರ್ಸೈಕಲ್ ಒಂದು ಬ್ಯೂಟಿಫುಲ್ ರನ್ನಿಂಗ್ ಮೋಟರ್ಸೈಕಲ್. ಅದ್ರ ಬಗ್ಗೆ ನಿಮಗೆ ಈ ವಿಡಿಯೋನಲ್ಲಿ ಮುಂದೆ ಸ್ವಲ್ಪ ಹೇಳ್ತೀನಿ. ಬಟ್ ಇವಾಗ ಇದರ ಒಂದು ಕಂಪ್ಲೀಟ್ ಸ್ಪೆಸಿಫಿಕೇಶನ್ಸ್ ಏನಿದೆ, ಹಾರ್ಡ್ವೇರ್ ಸ್ಪೆಸಿಫಿಕೇಶನ್ಸ್, ಅದ್ರ ಬಗ್ಗೆ ಶುರು ಮಾಡೋಣ ಬನ್ನಿ. ಸೊ ಇವಾಗ ಈ ಮೋಟರ್ಸೈಕಲ್ನ ಒಂದು ಹಾರ್ಡ್ವೇರ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಮುಂದೆ ನಿಮಗೆ ಗೋಲ್ಡ್ ಫಿನಿಶಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ಶೋವಾನ ಸಪ್ರೇಟ್ ಫಂಕ್ಷನ್ ಫೋಕ್ಸ್ ವಿತ್ ಬಿಗ್ ಪಿಸ್ಟನ್. ಸೊ ಇದರಲ್ಲಿ ನಿಮಗೆ ರೈಟ್ ಸೈಡಲ್ಲಿ ರೀಬೌಂಡ್ ಆ್ಯಂಡ್ ಕಂಪ್ರೆಷನ್ ಇದ್ದು, ಅದ್ರ ಜೊತೆಗೆ ಸ್ಪ್ರಿಂಗ್ ಇದ್ದು, ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಡ್ಯಾಂಪರ್ ಇದೆ. ಸೊ ಅದಕ್ಕೆ ಇದನ್ನು ಸಪ್ರೇಟ್ ಫಂಕ್ಷನ್ ಫೋಕ್ಸ್ ಅಂತ ಕರೀತಾರೆ. ಸೊ ಅದ್ರ ಜೊತೆಗೆ ರೇರ್ಗೆ ಬಂದಾಗ ರಿಯರ್ ಸಸ್ಪೆನ್ಷನಲ್ಲಿ ಕೂಡ ನಿಮಗೆ ಒಂದು ಪ್ರೀಲೋಡ್ ಅಡ್ಜಸ್ಟಬಲ್ ಮೋನೋಶಾಕ್ ನೋಡೋಕೆ ಸಿಗುತ್ತೆ. ಅದ್ರ ಜೊತೆಗೆ ಬೇರೆ ಯಾವುದು ಅಡ್ಜಸ್ಟಬಿಲಿಟಿ ನಿಮಗೆ ಈ ಒಂದು ಸಸ್ಪೆನ್ಷನ್ ಸೆಟಪಲ್ಲಿ ಇಲ್ಲ. ಇವಾಗ ಬ್ರೇಕಿಂಗ್ ಬಗ್ಗೆ ಮಾತಾಡೋಣ. ಮುಂದೆ ನಿಮಗೆ ಡ್ಯೂಯಲ್ 310mm ಡ್ಯೂಯಲ್ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಹಿಂದೆ ನಿಮಗೆ 240mm ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಎರಡೂ ಕೂಡ ನಿಸಿನ್ ಇಂದ ಸೋರ್ಸ್ ಮಾಡಿರೋದು. ಸೊ ಅದ್ರ ಜೊತೆಗೆ ನಿಮಗೆ ಒಂದು ವೀಲ್ಸ್ ಆ್ಯಂಡ್ ಟೈರ್ಸ್ ಬಗ್ಗೆ ಮಾತಾಡ್ತಾ ಎರಡೂ ಕಡೆ ನಿಮಗೆ 17 ಇಂಚ್ ವೀಲ್ ಸಿಗುತ್ತೆ. ಮುಂದೆ 120 ಸೆಕ್ಷನ್ ಟೈರ್ಸ್, ಡನ್ಲಪ್ ಸ್ಪೋರ್ಟ್ ಮ್ಯಾಕ್ಸ್ ಟೈರ್ಸ್. ಹಿಂದೆನೂ ಕೂಡ ನಿಮಗೆ 180 ಸೆಕ್ಷನ್ ಟೈರ್ಸ್ ಸಿಗುತ್ತೆ, ಅದು ಕೂಡ ಡನ್ಲಪ್ ಮ್ಯಾಕ್ಸ್. ವೆರಿ ಗ್ರಿಪಿ ಟೈರ್ಸ್. ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ನಿಮಗೆ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಹೇಳ್ತೀನಿ. ಇವಾಗ ಈ ಒಂದು ಮೋಟರ್ಸೈಕಲ್ನ ಸ್ಪೆಸಿಫಿಕೇಶನ್ಸ್ ಆಯಿತು. ಇವಾಗ ಓಡಿಸೋದಕ್ಕೆ ಹೇಗಿದೆ ಅಂತ ನಿಮಗೆ ಈ ಮೋಟರ್ಸೈಕಲ್ನ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ಈ ಮೋಟರ್ಸೈಕಲ್ನ ಸ್ಟಾರ್ಟ್ ಮಾಡೋಣ. ಮತ್ತೆ ಇದರ ಒಂದು ಬ್ಯೂಟಿಫುಲ್ ಸೌಂಡಿಂಗ್ ಎಕ್ಸಾಸ್ಟ್ ನೋಟ್ನ ನಿಮಗೆ ಕೇಳಿಸ್ತೀನಿ. ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಎಷ್ಟೊಂದು ಸ್ಮೈಲ್ ಮಾಡ್ತಾ ಇದ್ದೀನಿ ಈ ವಿಡಿಯೋನಲ್ಲಿ ಅಂತ ಅಂದ್ಬಿಟ್ಟು. ಲೆಟ್ಸ್ ಸ್ಟಾರ್ಟ್ ದ ಬೈಕ್. ನಿಮ್ಗೆ ಕೇಳಿಸ್ತಲ್ಲ ಯಾವ ಥರ ಒಂದು ಎಕ್ಸಲೆಂಟ್ ಥ್ರೋಟಿ ಎಕ್ಸಾಸ್ಟ್ ನೋಟ್ ಈ ಮೋಟರ್ಸೈಕಲ್ಗಿದೆ ಅಂತ. ಐಡಲ್ ಸ್ಪೀಡ್ಸಲ್ಲಿ ನಿಮಗೆ ಗ್ರೌಲ್ ಆಗುತ್ತೆ. ಮತ್ತು ಇಫ್ ಯು ಗೋ ಹೈಯರ್ ಅಬೌವ್ ದಿ RPM ಹೌಲ್ ಮಾಡುತ್ತೆ. ಅಂದರೆ ಒಂದು ಬ್ಯೂಟಿಫುಲ್ ಸೌಂಡಿಂಗ್ ಎಕ್ಸಾಸ್ಟ್ ನೋಟ್ ನಿಮಗೆ ಕೇಳಿಸುತ್ತೆ. ಆ ಒಂದು ಎಕ್ಸಾಸ್ಟ್ ನೋಟಿಂದ ನೀವು ಈ ಮೋಟರ್ಸೈಕಲ್ನ ಇನ್ನೂ ಸ್ವಲ್ಪ ಅಗ್ರೆಸಿವ್ ಆಗಿ ಓಡಿಸ್ಬೇಕು ಅಂತ ಅನಿಸುತ್ತೆ. ಇವಾಗ ಈ ಮೋಟರ್ಸೈಕಲ್ನ ಇಂಜಿನ್, ಸಸ್ಪೆನ್ಷನ್ ಮತ್ತು ಬ್ರೇಕ್ಸ್ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈ ಮೋಟರ್ಸೈಕಲ್ ಬಗ್ಗೆ ಫಸ್ಟ್ ಮಾತಾಡ್ತಾ, ನೀವು ಈ ಒಂದು ರೈಡಿಂಗ್ ಸೀಟಲ್ಲಿ ಕೂತಾಗ ನಿಮ್ಮ ಒಂದು ಎರ್ಗೊನಾಮಿಕ್ಸ್ ಅಂದರೆ ಯಾವ ಥರ ಈ ಮೋಟರ್ಸೈಕಲಲ್ಲಿ ಕೂರ್ತೀರಾ ಅಂತಂದರೆ, ನಿಮ್ಮ ಒಂದು ಹ್ಯಾಂಡಲ್ ಬಾರ್ ಏನಿದೆ, ಇದು ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್, ಸ್ವಲ್ಪ ಔಟ್ಸೈಡ್ ನಿಮಗೆ ಪೊಸಿಷನ್ ಮಾಡಿದ್ದಾರೆ. ಮತ್ತು ಫುಟ್ ಪೆಗ್ ಏನಿದೆ ಅದು ಸ್ವಲ್ಪ ರಿಯರ್ ಸೈಡ್ ಫುಟ್ ಪೆಗ್ ಇದೆ. ಸೊ ಅದರಿಂದ ನೀವು ಒಂದು ಅಗ್ರೆಸಿವ್ ಬಟ್ ನಾಟ್ ಟು ಅಗ್ರೆಸಿವ್ ಸ್ಟ್ಯಾನ್ಸಲ್ಲಿ ಈ ಮೋಟರ್ಸೈಕಲ್ನ ನೀವು ಗ್ರಿಪ್ ಮಾಡ್ತೀರಾ. ನಿಮ್ಮ ಒಂದು ಟೈಸ್ ಹತ್ರ ಏನಿದೆ ಅದಕ್ಕೆ ತುಂಬ ಜಾಗ ಇದೆ ಗ್ರಿಪ್ ಮಾಡೋದಕ್ಕೆ. ಆರಾಮಾಗಿ ನೀವು ಟ್ಯಾಂಕ್ನ ಗ್ರಿಪ್ ಮಾಡ್ಬೋದು ಈ ಒಂದು ಮಸ್ಕ್ಯುಲರ್ ಟ್ಯಾಂಕ್ನಲ್ಲಿ. ಮತ್ತೆ ಕಾರ್ನರಿಂಗ್ ಮಾಡಬೇಕಂತಂದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ ಈ ಒಂದು ರೈಡಿಂಗ್ ಸ್ಟ್ಯಾನ್ಸ್. ಬಟ್ ತುಂಬ ಅಗ್ರೆಸಿವ್ ಕಾರ್ನರ್ಸ್ಗೆ ಒಂದು ಸ್ವಲ್ಪ ನಿಮಗೆ ಇನ್ನೂ ಒಂದು ಅಗ್ರೆಸಿವ್ ರೈಡಿಂಗ್ ಸ್ಟ್ಯಾನ್ಸ್ ಕೊಟ್ಟಿದ್ರೆ ಚೆನ್ನಾಗಿರ್ಬೋದಾಗಿತ್ತು ಅಂತ ಅನ್ಸುತ್ತೆ. ಸೊ ಇನ್ನು ಈ ಒಂದು ಮೋಟರ್ಸೈಕಲ್ನ ಇಂಜಿನ್ ಬಗ್ಗೆ ಮಾತಾಡೋಣ. ಸೊ ಇಂಜಿನ್ ಬಗ್ಗೆ ಮಾತಾಡ್ತಾ ನನಗೆ ಫೇವರೇಟ್ ಪಾರ್ಟ್ ಅಂತಂದರೆ ಡೆಫಿನೆಟ್ಲಿ ಇದರ ಇಂಜಿನ್. ಯಾಕೆ ಅಂತಂದರೆ ನೀವು ಸಿಟಿ ಟ್ರಾಫಿಕ್ ಆಗಿರ್ಬೋದು ಇಲ್ಲ ಹೈವೇ ಆಗಿರ್ಬೋದು ಎಕ್ಸಲೆಂಟಾಗಿ ಈ ಮೋಟರ್ಸೈಕಲ್ನ ನೀವು ಓಡಿಸ್ಬೋದು. ಯಾಕೆ ಅಂತಂದರೆ ಈ ಒಂದು ಇಂಜಿನ್ನಿಂದ ನೀವು ಫಸ್ಟ್ ಗೇರಲ್ಲಿ 0 to 100 ಹೋಗ್ಬೋದು, ಸೆಕೆಂಡ್ ಗೇರಲ್ಲಿ ನೀವು 10,
ಆ್ಯಂಡ್ ಅಬವ್ 140 km/h ಕೂಡ ಆರಾಮಾಗಿ ಹೋಗ್ಬೋದು. ಸೊ ಇದರಿಂದ ನೀವು ಅಕಸ್ಮಾತ್ ಸಿಟಿ ಟ್ರಾಫಿಕಲ್ಲಿ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಇತ್ತು ಅಂತಂದರೆ ಫಸ್ಟ್ ಗೇರಲ್ಲಿ ಹಾಕಿ ಜಸ್ಟ್ ಕ್ಲಚ್ ಬಿಟ್ಟರೆ ಆಟೋಮೆಟಿಕ್ಕಾಗಿ ಬೈಕ್ ಮೂವ್ ಆಗೋಕ್ಕೆ ಶುರು ಆಗುತ್ತೆ ವಿತೌಟ್ ಎನಿ ಥ್ರಾಟಲ್ ಇನ್ಪುಟ್. ಬಟ್ ಅಗೇನ್ ನೀವು ಸ್ಲೋ ಮಾಡ್ತಾ ಇರಬೇಕು ಅಂತಂದರೆ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ತುಂಬ ಗೇರ್ ಚೇಂಜ್ ಬೇಕಾಗಲ್ಲ. ಹೈಯರ್ ಗೇರ್ಸಲ್ಲಿ ಇರ್ಬೋದು, ಹೈಯರ್ ಗೇರ್ಸಲ್ಲಿ ಇದ್ದು ನೀವು ಥ್ರಾಟಲ್ ಇನ್ಪುಟ್ ಕೊಟ್ಟಾಗ ಡೆಫಿನೆಟ್ಲಿ ಬೈಕ್ ವಿಲ್ ಸ್ಟಾರ್ಟ್ ಟು ಆಕ್ಸಿಲರೇಟ್ ವಿತೌಟ್ ಎನಿ ಲ್ಯಾಗ್. ಸೊ ಇವಾಗ ಈ ಮೋಟರ್ ಸೈಕಲ್ ನಾನು ಆಗಲೇ ಹೇಳಿದಂಗೆ ಒಂದು 6 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ, ಮತ್ತು ಒಂದು ಕ್ಲಚ್ ಏನಿದೆ ಅದು ಸ್ಲಿಪ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಸಿಗುತ್ತೆ. ಕ್ಲಚ್ ಲಿವರ್ ಸ್ವಲ್ಪ ದೂರ ಇದೆ ಹ್ಯಾಂಡಲ್ ಬಾರ್ಗೆ, ಬಟ್ ನೀವು ಆ್ಯಕ್ಚುಲಿ ಆಪ್ರೇಟ್ ಮಾಡೋದಕ್ಕೆ ತುಂಬ ಎಫರ್ಟ್ ಬೇಕಾಗಲ್ಲ. ಕ್ಲಚ್ ತುಂಬ ಲೈಟ್ ಆಗಿದೆ, ಮತ್ತು ನಿಮ್ಮ ಗೇರ್ ಶಿಫ್ಟ್ ಏನಿದೆ ಬಿಟ್ವೀನ್ 2 to 3, 3 to 4 ಆರಾಮಾಗಿ ಶಿಫ್ಟ್ ಮಾಡ್ಕೊಳ್ಬೋದು. ಅಪ್ ಇಲ್ಲ ಡೌನ್ ಶಿಫ್ಟ್ ತುಂಬ ಈಸಿಯಾಗಿ ಆಗುತ್ತೆ, ಯಾವುದೇ ಥರದ ನಿಮಗೆ ತೊಂದರೆ ಆಗಲ್ಲ. ಸೊ ಅದರಿಂದ ಒಂದು ರೈಡ್ ಮಾಡೋದಕ್ಕೆ ಈ ಮೋಟರ್ ಸೈಕಲ್ನ ತುಂಬ ಸ್ಮೂತ್ ಆ್ಯಂಡ್ ತುಂಬ ಈಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವಾಗ ನಮ್ಮ ಒಂದು ಮೇನ್ ಪಾರ್ಟ್ಗೆ ಹೋಗೋಣ, ಅದು ಈ ಮೋಟರ್ ಸೈಕಲ್ನ ಹ್ಯಾಂಡ್ಲಿಂಗ್. ಸೊ ಇದರಲ್ಲಿ ನಿಮಗೆ ನಾನಾಗಲೇ ಹೇಳಿದಂಗೆ ಶೋ ಅದು ಫೋಕ್ ಸಿಗುತ್ತೆ, ಮೋನೋಶಾಕ್ ಸಸ್ಪೆನ್ಷನ್ ಸಿಗುತ್ತೆ. ಅದರಿಂದ ನಿಮ್ಮ ಹ್ಯಾಂಡ್ಲಿಂಗ್ ಏನಿದೆ ಒಂದು ಬಿಗ್ ಪಿಸ್ಟನ್ ಫೋಕ್ ಆಗಿರೋದ್ರಿಂದ ಸ್ವಲ್ಪ ಸ್ಟಿಫರ್ ಸೈಡ್ ಸೆಟಪ್ನ ಹೋಂಡಾ ಅವರು ಕೊಟ್ಟಿದ್ದಾರೆ. ಸೊ ಅದರಿಂದ ಲೋ ಸ್ಪೀಡ್ಸಲ್ಲಿ ನಿಮಗೆ ಸ್ವಲ್ಪ ಬಂಪ್ ಫೀಲ್ ಆಗ್ಬೋದು, ಬಟ್ ನೀವು ಆ್ಯಕ್ಚುಲಿ ಸ್ಪೀಡ್ನ ಕ್ಯಾರಿ ಮಾಡಿದಾಗ ಅದೇ ಬಂಪಲ್ಲಿ ಯಾವುದೇ ಥರದ ಒಂದು ಬಂಪ್ಸ್ ಈಸಿಯಾಗಿ ಸೋಕಪ್ ಮಾಡುತ್ತೆ ಈ ಮೋಟರ್ ಸೈಕಲ್. ಹ್ಯಾಂಡ್ಲಿಂಗ್ ಇನ್ ಟರ್ಮ್ಸ್ ಆಫ್ ಹ್ಯಾಂಡ್ಲಿಂಗ್ ಬಂದಾಗಲೂ, ಕಾರ್ನರಿಂಗ್ ಬಂದಾಗ್ಲೂ ನೀವು ಆರಾಮಾಗಿ ರೋಲ್ ಆನ್ ಆಕ್ಸಿಲರೇಷನಿಂದ ಇನ್ನೂ ಜಾಸ್ತಿ ಕಾರ್ನರ್ನ ತೊಗೊಳ್ಬೋದು. ಎಸ್, ಇದೊಂದು ರೈಡಿಂಗ್ ಪೊಸಿಷನ್ ಇರೋದ್ರಿಂದ ತುಂಬ ಅಗ್ರೆಸಿವ್ ಕಾರ್ನರ್ಸ್ ತೊಗೊಳಕ್ಕಾಗಲ್ಲ, ಬಟ್ ದ ಬೈಕ್ ಕ್ಯಾನ್ ಲೀನ್. ಅದ್ರ ಜೊತೆಗೆ ಇವಾಗ ಬ್ರೇಕಿಂಗ್ ಬಗ್ಗೆ ಮಾತಾಡೋಣ. ಸೊ ಇನ್ ಟರ್ಮ್ಸ್ ಆಫ್ ಬ್ರೇಕ್, ಬ್ಯೂಟಿಫುಲ್ ಬ್ರೇಕಿಂಗ್ ಪಾರ್ ಇದೆ ಇದಕ್ಕೆ. ಮುಂದೆ ಡ್ಯೂಯಲ್ ಡಿಸ್ಕ್ ಇದೆ, ಹಿಂದೆ ಬಿಗ್ 240 mm ಡಿಸ್ಕ್ನ ಕೊಟ್ಟಿದ್ದಾರೆ. ನಿಸಿನ್ದು ಕ್ಯಾಲಿಪರ್ಸ್ ಇದೆ ನಿಮಗೆ. ಅದರಿಂದ ಇನಿಷಿಯಲ್ ಬೈಟ್ ಆ್ಯಂಡ್ ಪ್ರೋಗ್ರೆಷನ್ ಎರಡು ತುಂಬ ಚೆನ್ನಾಗಿದೆ. ಒಳ್ಳೆ ಕಾನ್ಫಿಡೆನ್ಸ್ ಸಿಗುತ್ತೆ ನಿಮಗೆ, ಎಸ್ಪೆಷಲಿ ಡ್ಯೂರಿಂಗ್ ದ ಕಾರ್ನರ್ಸ್. ನೀವು ಮಿಡ್ ಕಾರ್ನರ್ ಇಲ್ಲ ಅರ್ಲಿ ಕಾರ್ನರ್ ಇಲ್ಲ ಲೇಟ್ ಕಾರ್ನರ್ ಬ್ರೇಕಿಂಗ್ ಮಾಡಬೇಕು ಅಂತಂದರೆ ಎನಿ ಟೈಪ್ ಆಫ್ ಬ್ರೇಕಿಂಗ್ ಆರ್ ಇವನ್ ಟ್ರೇಲ್ ಬ್ರೇಕಿಂಗ್ ಫಾರ್ ದಟ್ ಮ್ಯಾಟರ್ ಆಫ್ ಫ್ಯಾಕ್ಟ್, ಅದು ಕೂಡ ನಿಮಗೆ ತುಂಬ ಚೆನ್ನಾಗಿ ಮಾಡ್ಬೋದು ಈ ಮೋಟರ್ ಸೈಕಲಲ್ಲಿ. ಸೊ ಅದರಿಂದ ಓವರ್ ಆಲ್ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಏನಿದೆ ಈ ಮೋಟರ್ ಸೈಕಲ್ದು ತುಂಬ ಚೆನ್ನಾಗಿದೆ. ಸೊ ಇದು ಈ ಮೋಟರ್ ಸೈಕಲ್ ಓಡಿಸೋದಕ್ಕೆ ಹೇಗಿದೆ ಅಂತ. ಇವಾಗ ಈ ಮೋಟರ್ ಸೈಕಲ್ನ ಡಿಸೈನ್ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈಗ ಈ ಮೋಟರ್ ಸೈಕಲ್ನ ಡಿಸೈನ್ ಬಗ್ಗೆ ಮಾತಾಡ್ತಾ ಮೊದಲನೇದಾಗಿ ನೀವು ಮುಂದೆಯಿಂದ ನೋಡಿದಾಗ ಈ ಮೋಟರ್ ಸೈಕಲ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹೋಂಡಾ ಅವರು ಇದನ್ನ ನಿಯೋ ಸ್ಪೋರ್ಟ್ಸ್ ಕೆಫೆ ಡಿಸೈನ್ ಅಂತ ಕರಿತಾ ಇದ್ದಾರೆ. ಮಾಡರ್ನ್ ರೆಟ್ರೋ ನೇಕೆಡ್ ಲುಕ್ ಏನಿದೆ ಈ ಮೋಟರ್ ಸೈಕಲ್ಗೆ ಇದೆ. ಡೆಫಿನೆಟ್ಲಿ ನನಗಂತೂ ಸಖತ್ ಇಷ್ಟ ಈ ಒಂದು ಡಿಸೈನ್. ಸೊ ಮುಂದೆಯಿಂದ ಇವಾಗ ಫೀಚರ್ಸ್ ಬಗ್ಗೆ ಮಾತಾಡೋಣ. ನೀವು ಆ್ಯಕ್ಚುಲಿ ಈ ಒಂದು ಹೆಡ್ ಲ್ಯಾಂಪ್ ನೋಡ್ತು ಅಂತಂದರೆ ಸರ್ಕ್ಯುಲರ್ ಹೆಡ್ ಲ್ಯಾಂಪ್ ಕಾಣುತ್ತೆ, ಅದ್ರ ಜೊತೆ ಸರ್ಕ್ಯುಲರ್ LED DRL ಕೂಡ ಕಾಣುತ್ತೆ ನಿಮಗೆ, ಮತ್ತೆ LED ಇಂಡಿಕೇಟರ್ಸ್ ಇದೆ. ಇನ್ಫ್ಯಾಕ್ಟ್ ನಿಮಗೆ ಈ ಮೋಟರ್ ಸೈಕಲಲ್ಲಿ ಎಂಟೈರ್ ಲೈಟಿಂಗ್ ಏನಿದೆ, ಟೇಲ್ ಲ್ಯಾಂಪ್ ಆಗಿರ್ಬೋದು, ಟರ್ನ್ ಇಂಡಿಕೇಟರ್ಸ್ ಆಗಿರ್ಬೋದು, LED DRL ಆಗಿರ್ಬೋದು, ಇಲ್ಲಾಂತಂದರೆ ನಿಮಗೆ ಹೆಡ್ ಲ್ಯಾಂಪ್ ಆಗಿರ್ಬೋದು, ಎಲ್ಲನೂ LED ಯೂನಿಟ್ಸ್. ಸೊ ಇದರಿಂದ ನಿಮಗೆ ಒಂದು ಪ್ರೀಮಿಯಂ ಫೀಲ್ ಏನಿದೆ ಅದು ಈ ಮೋಟರ್ ಸೈಕಲ್ಗೆ ಡೆಫಿನೆಟ್ಲಿ ಕೊಡುತ್ತೆ. ಸೊ ಮತ್ತೆ ನಿಮಗೆ ಹೆಡ್ ಲ್ಯಾಂಪ್ ಇಂದ ಕೆಳಗಡೆ ಬರ್ತಾ ನಿಮಗೆ ಫ್ರಂಟ್ ರೆಡ್ ಕಲರ್ ಫೆಂಡರ್ ಕಾಣುತ್ತೆ. ಅದ್ರ ಜೊತೆಗೆ ನಿಮಗೆ ಈ ಒಂದು ಅಲಾಯ್ ವೀಲ್ಸ್ ಕೂಡ 17 inch ಅಲಾಯ್ ವೀಲ್ಸ್ ಫಿನಿಶ್ಡ್ ಇನ್ ಡಾರ್ಕ್ ಗೋಲ್ಡ್ ನಿಮಗೆ ನೋಡ್ಬೋದು. ಅದ್ರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ರೈಡರ್ನ ಪರ್ಸ್ಪೆಕ್ಟಿವ್ಗೆ ಹೋಗೋಣ. ಸೊ ರೈಡರ್ ಕೂತಾಗ ಅವ್ರಿಗೆ ಒಂದು ಫೀಚರ್ಸ್ಗಳು ಕಾಣೋದು ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಮತ್ತು ಒಂದು ನೆಗೆಟಿವ್ ಬ್ಯಾಕ್ಲಿಟ್ LCD ಡಿಸ್ಪ್ಲೇ. ಈ ಒಂದು LCD ಡಿಸ್ಪ್ಲೇ ನಿಮಗೆ ತುಂಬ ಚಿಕ್ಕದಾಗಿದ್ರೂ ಇದರಲ್ಲಿ ಹಲವಾರು ಇನ್ಫಾರ್ಮೇಷನ್ಗಳು ಕೊಡುತ್ತೆ. ಒಂದು ಗೇರ್ ಪೊಸಿಷನ್ ಇಂಡಿಕೇಟರ್ ಆಗಿರ್ಬೋದು, ಡಿಜಿಟಲ್ RPM ಆರ್ ಟ್ಯಾಕೋಮೀಟರ್ ಅಂತ ಕರಿತೀವಿ ಅದನ್ನಾಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ಮತ್ತು ಟ್ರಿಪ್ ಡಿಸ್ಟೆನ್ಸಸ್, ಆವ್ರೇಜ್ ಫ್ಯೂಲ್ ಎಫಿಷಿಯನ್ಸಿ, ಇದೆಲ್ಲನೂ ನಿಮಗೆ ಈ ಒಂದು ಮೋಟರ್ ಸೈಕಲ್ನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಅದರಲ್ಲಿ ಕಾಣುತ್ತೆ. ಸ್ವಲ್ಪ ಹಿಂದೆ ಬಂದರೆ ನಿಮಗೆ ಈ ಹ್ಯಾಂಡಲ್ ಬಾರ್ ಏನಿದೆ ಅದರಲ್ಲೂ ಸ್ವಿಚ್ ಗೇರ್ ಬಗ್ಗೆ ಮಾತಾಡೋಣ. ರೈಟ್ ಸೈಡಲ್ಲಿ ನಿಮಗೆ ಒಂದು ಇಂಜಿನ್ ಕಿಲ್ ಸ್ವಿಚ್ ಏನಿದೆ ಅದು ಕಾಣುತ್ತೆ, ಮತ್ತು ಸ್ಟಾರ್ಟಪ್ ಬಟನ್ ಏನಿದೆ ಅದು ಕಾಣುತ್ತೆ. ಲೆಫ್ಟ್ ಸೈಡ್ಗೆ ಬಂದಾಗ ನಿಮಗೆ ಹಜಾರ್ಡ್ ಇಂಡಿಕೇಟರ್ ಕೊಟ್ಟಿದ್ದಾರೆ, ಇಲ್ಲಿ ಡೆಫಿನೆಟ್ಲಿ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಜಾರ್ಡ್ ಇಂಡಿಕೇಟರ್ ಬಗ್ಗೆ ಮಾತಾಡ್ತಾ ಈ ಒಂದು ಮೋಟರ್ ಸೈಕಲ್ನ ಇಂಡಿಕೇಟರ್ ಯಾವಾಗಲೂ ಆನ್ ಆಗಿರುತ್ತೆ. ನೀವು ಇಂಡಿಕೇಟರ್ ಆನ್ ಮಾಡಿದಾಗ ಅದು ಬ್ಲಿಂಕ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೇ ಒಂದು ಇಂಟ್ರೆಸ್ಟಿಂಗ್ ಲುಕ್ ಅನ್ಬೋದು, ಇಂಟ್ರೆಸ್ಟಿಂಗ್ ಚಾಯ್ಸ್ ಆಫ್ ಫೀಚರ್ ಅಂತ ಅನ್ಬೋದು ಹೋಂಡಾ ಅವ್ರು ಕೊಟ್ಟಿರೋದು. ಡೆಫಿನೆಟ್ಲಿ ಇಟ್ ಕುಡ್ ಹ್ಯಾವ್ ಬಿನ್ ಬೆಟರ್. ಆ್ಯಂಡ್ ಆ ಒಂದು ಇಂಡಿಕೇಟರ್ ನೀವು ಶಾರ್ಪ್ ಬ್ರೇಕಿಂಗ್ ಮಾಡ್ತಿರ್ಬೇಕಂತಂದರೆ ಕೂಡ ಪ್ಯಾನಿಕ್ ಬ್ರೇಕಿಂಗ್ ಸಿಚುವೇಶನ್ ಟೈಮಲ್ಲಿ ಒಂದು ಲೈಟಪ್ ಆಗಿ ಹಿಂದೆ ಬರ್ತಿರೋ ಒಂದು ಟ್ರಾಫಿಕ್ ಏನಿರುತ್ತೆ ಅವ್ರಿಗೆ ಅಲರ್ಟ್ ಮಾಡುತ್ತೆ ಈ ಒಂದು ಮೋಟರ್ ಸೈಕಲ್ ಪ್ಯಾನಿಕ್ ಬ್ರೇಕಿಂಗ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಸ್ವಿಚ್ ಗೇರ್ ಬಗ್ಗೆ ಮಾತಾಡ್ತಾ ನಿಮಗೆ ಹಾರ್ನ್ ಇದೆ. ಅಗೇನ್ ಹಾರ್ನ್ ಇಸ್ ವೆರಿ ಡಿಫ್ರೆಂಟ್ಲಿ ಪ್ಲೇಸ್ಡ್. ನೀವು ಆ್ಯಕ್ಚುಲಿ ಕೆಳಗಡೆ ಯಾವಾಗಲೂ ಹಾರ್ನ್ ಇರುತ್ತೆ ಬೈಕಲ್ಲಿ. ಇದು ಒಂದು ಇಂಡಿಕೇಟರ್ ಸ್ವಿಚ್ ಏನಿದೆ ಅದನ್ನು ಕೆಳಗಡೆ ಕೊಟ್ಟು ಹಾರ್ನ್ನ ಮೇಲ್ಗಡೆ ಕೊಟ್ಟಿದ್ದಾರೆ. ಸೊ ಯಾವಾಗಲೂ ನೀವು ಹಾರ್ನ್ನ ಪ್ರೆಸ್ ಮಾಡೋಕೆ ಹೋಗಿ ಇಂಡಿಕೇಟರ್ನ ಪ್ರೆಸ್ ಮಾಡ್ತಾ ಇರ್ತೀರಾ. ಹೋಂಡಾ ಪ್ಲೀಸ್ ಡೂ ಇಟ್ ಬೆಟರ್. ನೆಕ್ಸ್ಟ್ ಮೋಟರ್ ಸೈಕಲಲ್ಲಿ ಕೆಳಗಡೆ ಹಾಕಿ ಹಾರ್ನ್ನ. ಅದ್ರ ಜೊತೆಗೆ ಈ ಒಂದು ಪಾಸ್ ಸ್ವಿಚ್ ಮತ್ತು ಟ್ರಾಕ್ಷನ್ ಕಂಟ್ರೋಲ್ ಕಟ್ ಆಫ್ ಸ್ವಿಚ್ ಏನಿದೆ ಅದು ಕೂಡ ನಿಮಗೆ ಲೆಫ್ಟ್ ಸೈಡ್ ಆಫ್ ದ ಸ್ವಿಚ್ ಗೇರ್ ಕನ್ಸೋಲ್ ಏನಿದೆ ಅಲ್ಲಿ ನೋಡೋಕ್ಕೆ ಸಿಗುತ್ತೆ.
ಸೊ ಇದು ಸ್ವಿಚ್ ಗೇರ್ ಕನ್ಸೋಲ್. ಆ್ಯಂಡ್ ಸ್ಪೀಕಿಂಗ್ ಅಬೌಟ್ ಮಿರರ್ಸ್, ತುಂಬ ಲಾರ್ಜ್ ಆಗಿದೆ ಮಿರರ್ಸ್, ಡೆಫಿನೆಟ್ಲಿ ನಿಮಗೆ ಒಳ್ಳೆ ವ್ಯೂ ಕೊಡುತ್ತೆ. ಆ್ಯಂಡ್ ಈ ಬೈಕಲ್ಲಿ ಏನು ವೈಬ್ರೇಷನ್ ಇಲ್ಲದೆ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ರೇರ್ ಟ್ರಾಫಿಕ್ ಏನು ನೋಡ್ತಾ ಇದ್ದೀರೋ ಅಥವಾ ರೇರ್ ವ್ಯೂ ನಿಮಗೆ ಏನು ಬೇಕು ಡೆಫಿನೆಟ್ಲಿ ಆರಾಮಾಗೆ ಕಾಣುತ್ತೆ. ಇನ್ನೂ ಸ್ವಲ್ಪ ಹಿಂದೆ ಬರೋಣ. ಇವಾಗ ಮೋಸ್ಟ್ ನೋಟಿಸಬಲ್ ಫೀಚರ್ ಆನ್ ದಿಸ್ ಮೋಟರ್ ಸೈಕಲ್ ಈ ಒಂದು 15.7 ಲೀಟರ್ ಫ್ಯೂಲ್ ಟ್ಯಾಂಕ್, ಒಂದು ಮಸ್ಕ್ಯುಲರ್ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಅದ್ರ ಜೊತೆ ನಿಮಗೆ ಒಂದು ಟ್ಯಾಂಕ್ ಶ್ರೌಡ್ಸ್ ಏನಿದೆ ಅದು ಗ್ರೇ ಕಲರ್ ಫಿನಿಶಲ್ಲಿದೆ. ಮತ್ತು ಈ ಮೋಟರ್ ಸೈಕಲ್ನ ಕಲರ್ ಬಗ್ಗೆ ಮಾತಾಡ್ತಾ ನಿಮಗೆ 2 ಕಲರ್ ಆಪ್ಷನ್ ಸಿಗುತ್ತೆ. ಕ್ಯಾಂಡಿ ಕ್ರೋಮೋಸ್ಪಿಯರ್ ರೆಡ್ ನೀವಿಲ್ಲಿ ನೋಡ್ತಾ ಇರೋದು, ಅದ್ರ ಜೊತೆಗೆ ಮ್ಯಾಟ್ ಗನ್ ಪೌಡರ್ ಬ್ಲ್ಯಾಕ್ ಅನ್ನೋ ಒಂದು ಪೇಂಟ್ ಸ್ಕೀಮ್ ನೋಡೋಕೆ ಸಿಗುತ್ತೆ. ನಮಗೆ ಡೆಫಿನೆಟ್ಲಿ ಈ ಒಂದು ಹೋಂಡಾ ರೆಡ್ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಹೋಂಡಾ ಅವರು ಇದೊಂದು ಸಿಗ್ನೇಚರ್ ಕಲರ್. ಈ ಒಂದು ರೆಡ್ನಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಅದ್ರ ಜೊತೆ ಆ ಒಂದು ಟ್ಯಾಂಕ್ ಶ್ರೌಡ್ಸ್ನಿಂದ ಒಂದು ಕಾಂಟ್ರಾಸ್ಟಿಂಗ್ ಲುಕ್ ಏನಿದೆ ಅದು ಡೆಫಿನೆಟ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಆ ಒಂದು ಶ್ರೌಡ್ಸ್ ಏನಿದೆ ಅದು ಬರೀ ಸ್ಟೈಲಿಂಗ್ಗೋಸ್ಕರ ಅಲ್ಲ, ಅದು ನಿಮಗೆ ಏರ್ನ ಸಕ್ ಮಾಡಿ ಆ್ಯಕ್ಚುಲಿ ಏರ್ ಫಿಲ್ಟರ್ ಬಾಕ್ಸ್ಗೆ ಚಾನಲ್ ಮಾಡುತ್ತೆ. ಸೊ ಅದರಿಂದ ನಿಮಗೆ ಏರ್ ಫ್ಲೋ ಏನಿದೆ ಈ ಮೋಟರ್ ಸೈಕಲ್ದು ಏರೋಡೈನಾಮಿಕ್ ಡೆಫಿನೆಟ್ಲಿ ಇಟ್ ಈಸ್ ಒಂದು ಏರೋಡೈನಾಮಿಕ್ ಫ್ಲೋ ಆಗಿ ನಿಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗುತ್ತೆ. ಇನ್ನೂ ಸ್ವಲ್ಪ ಹಿಂದೆ ಬರೋಣ, ಅದು ರೈಡರ್ ಸೀಟ್ ಆ್ಯಂಡ್ ಪಿಲಿಯನ್ ಸೀಟ್. ರೈಡರ್ ಸೀಟ್ ಇಸ್ ವೆರಿ ಸಿಂಪಲ್, ತುಂಬ ಜಾಸ್ತಿ ಓವರ್ಲಿ ಕುಷನ್ಡ್ ಇಲ್ಲ ಮತ್ತು ಅಂಡರ್ಲಿ ಕುಷನ್ಡ್ ಇಲ್ಲ, ಫೇರ್ಲಿ ಸಿಂಪಲ್ ಕುಷನಿಂಗ್. ಮತ್ತು ಸೀಟ್ ಸ್ವಲ್ಪ ದೊಡ್ಡದಿರ್ಬೋದಾಗಿತ್ತು, ತುಂಬ ಚಿಕ್ಕದಿದೆ ಸೀಟು. ಸೊ ಸ್ವಲ್ಪ ದೊಡ್ಡದಿದೆ, ರೈಡರ್ಗೆ ಇನ್ನೂ ಸ್ವಲ್ಪ ಮೂವ್ ಆಗೋಕ್ಕೆ ಟೈಮ್ ಇರೋದು ಮತ್ತು ಸ್ಪೇಸ್ ಇರೋದು. ಮತ್ತು ಪಿಲಿಯನ್ ಸೀಟ್ ಕೂಡ ಲಾರ್ಜ್ ಆಗಿದೆ. ಎಸ್, ಸಿಟಿಗೆ ಡೆಫಿನೆಟ್ಲಿ ಯೂಸಬಲ್, ಬಟ್ ಲಾಂಗ್ ಜರ್ನೀಸ್ಗೆ ಇನ್ನೊಂದು ಸ್ವಲ್ಪ ದೊಡ್ಡದಿದ್ದರೆ ತುಂಬ ಚೆನ್ನಾಗಿರೋದು. ಹಿಂದೆ ನೋಡ್ತಾ ಮೋಟರ್ ಸೈಕಲ್ ಇಸ್ ಫೇರ್ಲಿ ಸಿಂಪಲ್. ನಿಮಗೆ ಸಾರಿ ಗಾರ್ಡ್ ಸಿಗುತ್ತೆ ಮತ್ತು ಒಂದು ಬ್ಯೂಟಿಫುಲ್ ಲುಕಿಂಗ್ ಎಕ್ಸಾಸ್ಟ್ ನೋಡೋಕೆ ಸಿಗುತ್ತೆ. ಆ್ಯಕ್ಚುಲಿ ನೀವಲ್ಲಿ ಹೆಡರ್ ನೋಡ್ಬೋದು, ಅದರಿಂದ ಒಂದು ಗೋಲ್ಡ್ ಕೇಸಿಂಗ್ ಇಂಜಿನಿಂದ ಮತ್ತು ಒಂದು ಆ ಹೆಡರ್ ಗೋಲ್ಡ್ ಫಿನಿಶಿಂದ ಮತ್ತು ಒಂದು ಫೋರ್ಕ್ ಏನಿದೆ ಅದು ಗೋಲ್ಡ್ ಫಿನಿಶಿಂದ ಬ್ಯೂಟಿಫುಲ್ ಲುಕಿಂಗ್ ಕಾಂಟ್ರಾಸ್ಟಿಂಗ್ ಒಂದು ಡಿಸೈನ್ನ ಈ ಮೋಟರ್ ಸೈಕಲ್ಗೆ ಕೊಟ್ಟಿದ್ದಾರೆ. ಇನ್ನು ರೇರ್ಗೆ ಬರೋಣ. ರೇರ್ ಮಾತಾಡ್ತಾ ನಿಮಗೆ LED ಟೇಲ್ ಲ್ಯಾಂಪ್ ಕಾಣುತ್ತೆ, ಒಂದು ಸ್ಟೈಲಿಶ್ ಆ್ಯಂಡ್ ಸ್ಲೀಕ್ ಲುಕಿಂಗ್ ಟೇಲ್ ಸೆಕ್ಷನ್, ಟೇಲ್ ಟೈಡಿ ಏನು ಕರೀತಾರೆ ಅದನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೋ ಒಂದು ಡಿಸೈನ್ ಫೀಚರ್, ತುಂಬ ಫೇರ್ಲಿ ಸಿಂಪಲ್ ಮೋಟರ್ ಸೈಕಲ್. ಆ್ಯಂಡ್ ಗ್ರ್ಯಾಬ್ ರೈಲ್ಸ್ ಕೂಡ ನಿಮಗೆ ಇಲ್ಲೇನು ಕಾಣುತ್ತೆ ಇದು ಪಿಲಿಯನ್ಗೆ ಇರೋ ಗ್ರ್ಯಾಬ್ ರೈಲ್. ಸೊ ಇಲ್ಲಿ ಇಟ್ಕೊಂಡು ಅವರು ಮೋಟರ್ ಸೈಕಲ್ನಲ್ಲಿ ಕೂತ್ಕೊಳ್ಬೋದು. ಸೊ ಇನ್ನು ಈ ಮೋಟರ್ ಸೈಕಲ್ನ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಈ ಮೋಟರ್ ಸೈಕಲ್ಗೆ ಫೇರ್ಲಿ ಸಿಂಪಲ್ ಎಲೆಕ್ಟ್ರಾನಿಕ್ಸ್ ಸಿಗುತ್ತೆ. ನಿಮಗೆ ಒಂದು ಟ್ರಾಕ್ಷನ್ ಕಂಟ್ರೋಲ್ ದಟ್ ಕ್ಯಾನ್ ಬಿ ಸ್ವಿಚ್ಡ್ ಆಫ್ ವಿತ್ ಅ ಬಟನ್ ಮತ್ತು ಡ್ಯೂಯಲ್ ಚಾನಲ್ ABS ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಯಾವುದೇ ಥರದ ಒಂದು ರೈಡರ್ ಎಲೆಕ್ಟ್ರಾನಿಕ್ ಏಡ್ಸ್ ಇಲ್ಲಿ ನೋಡೋಕ್ಕೆ ಸಿಗಲ್ಲ. ಸೊ ಇದು ಮೋಟರ್ ಸೈಕಲ್ನ ಫೀಚರ್ಸ್, ಡಿಸೈನ್ ಆ್ಯಂಡ್ ಎಲೆಕ್ಟ್ರಾನಿಕ್ ರೈಡರ್ ಏಡ್. ಸೊ ಈ ಹೋಂಡಾ CB650R ಬ್ಯಾಂಗ್ಳೂರಿನಲ್ಲಿ 8.6 ಲ್ಯಾಕ್ ನಂತೆ ಪ್ರೈಸ್ ಆಗಿದೆ ಎಕ್ಸ್ ಶೋರೂಮ್. ಅದ್ರ ಜೊತೆಗೆ ನಿಮಗೆ ಆ್ಯಕ್ಚುಲಿ ನನ್ನ ಒಂದು ವಿಕೆಟ್ ಸ್ಮೈಲ್ ಏನಿತ್ತು ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಅದಕ್ಕೆ ಕಾರಣ ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮೋಟರ್ ಸೈಕಲ್ನ ನೋಡಾದ್ಮೇಲೆ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆಲ್ಸೋ ನಾವು ಇನ್ಸ್ಟಾಗ್ರಾಮಲ್ಲಿ ಇದ್ದೀವಿ. ಸೊ DriveSpark ಕನ್ನಡ ಅಂತ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ. ಹಾಗೆ ನಿಮಗೆ ಈ ಮೋಟರ್ ಸೈಕಲ್ ಬಗ್ಗೆ ಏನಾದ್ರು ಕ್ವೆಶನ್ಸ್ ಇತ್ತು ಅಂತಂದರೆ ಅಲ್ಲಿ ಪೋಸ್ಟ್ ಮಾಡಿ, ಅಲ್ಲಿ ಕೂಡ ನಾವು ನಿಮಗೆ ರೆಸ್ಪಾಂಡ್ ಮಾಡ್ತೀವಿ. ದಿಸ್ ಇಸ್ ಭಾರದ್ವಾಜ್ ಸೈನಿಂಗ್ ಆಫ್ ಆ್ಯಂಡ್ ದಿಸ್ ಇಸ್ ದ ಹೋಂಡಾ CB650R. Until then, stay safe and ride safe.